ರೇಣುಕಸ್ವಾಮಿ ಕೊಲೆ ಆರೋಪಿ ದೀಪಕ್ ಜೈಲಿಂದ ರಿಲೀಸ್. ಪರಪ್ಪನ ಅಗ್ರಹಾರ ಜೈಲಿಂದ ಬಿಡುಗಡೆಯಾದ ದೀಪಕ್. ರೇಣುಕಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ಆಗಿದ್ದ ದೀಪಕ್, ಕೊಲೆ ಪ್ರಕರಣದ A13 ಆರೋಪಿ ದೀಪಕ್ ಕಳೆದ ಸೋಮವಾರ ಕೋರ್ಟ್ನಲ್ಲಿ ಜಾಮೀನು ಮಂಜೂರಾಗಿತ್ತು. ಕೋರ್ಟ್ ಕೊಟ್ಟಿರುವ ಷರತ್ತುವನ್ನು ಪೂರೈಸಿ ಜೈಲಿಗೆ ತಲುಪಿದ್ದ ಬೇಲ್ ಕಾಪಿ. ನಿನ್ನೆ ರಾತ್ರಿ ಬೇಲ್ ಕಾಪಿ ಪರಪ್ಪನ ಅಗ್ರಹಾರ ಜೈಲಾಧಿಕಾರಿಗಳ ಕೈ ಸೇರಿತು. ಇಂದು ಪರಪ್ಪನ ಅಗ್ರಹಾರ ಜೈಲಿಂದ ಬಿಡುಗಡೆಯಾದ ದೀಪಕ್. ಸರ್, ಈಗ ನಿಮ್ದು ಫೋಟೋ ಲೈಕ್ ತಿಂದ ಆಗಿದೆ, ಎವಿಡೆನ್ಸ್ ಇಲ್ಲ ಅಂತ ಏನ್ ಹೇಳ್ತೀರಿ? ಏನ್ ಹೇಳೋದೇನಿಲ್ಲ, ಕೋರ್ಟ್ ಅಲ್ಲೆಲ್ಲ ಮಾತಾಡ್ತೀವಿ. ಅಂದ್ರೆ ಈಗ ರಿಲೀಸ್ ಆಗ್ತಿದ್ರೆ ಏನ್ ಹೇಳ್ತೀರಿ? ಟೋಟಲ್ ಸಿಲ್ಕ್ಸಿದ್ರೆ ಹೆಂಗೆ? ಅದು ಈ ಪ್ರಕರಣದಲ್ಲಿ ನಿಮ್ ಪಾತ್ರ ಏನು ಸರ್? ಕ್ಷಣದ ಸುದ್ದಿಗಾಗಿ ನ್ಯೂಸ್ 81 ಕನ್ನಡ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.